ವೀಕೆಂಡ್ ಕರ್ಫ್ಯೂ ಆದರೂ ಮಾಡ್ಕೊಳ್ಳಿ, ಕಂಪ್ಲೀಟ್ ಲಾಕ್ಡೌನ್ ಆದರೂ ಮಾಡ್ಕೊಳ್ಳಿ, ಸಾಲ ಸೂಲ ಮಾಡಿದ್ದೀವಿ. ಇನ್ನೊಂದು 2 ಲಕ್ಷ ಸಾಲ ಆಗುತ್ತೆ ಅಷ್ಟೇ, ಆದರೆ ತೀರಿಸ್ತೀವಿ ಇಲ್ಲಾಂದರೆ ಎಲ್ಲರಿಗೂ ಕಿತ್ಕೊಳ್ಳಿ ಅಂತ ನಿಂತ್ಕೊಳ್ತೀವಿ. ಕರೆಕ್ಟಾಗಿ ಮೈಂಟೈನ್ ಆಗ್ತದೆ ಕರ್ಫ್ಯೂ? ಏನು ಮೈಂಟೈನ್ ಇಲ್ಲ, ಸುಮ್ಮನೆ ಸರ್ಕಾರಕ್ಕೆ ಹೆಸರು ಬರೋಕ್ಕೆ ಅವರು ಕರ್ಫ್ಯೂ ಅಂತ ಹಾಕ್ಬಿಟ್ಟು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಷ್ಟೇ. ಜನಗಳಿಗೆ ತೊಂದರೆ ಏನು ಅಂದರೆ ಮಾರ್ಕೆಟಿಗೆ ಬಂದರೆ ಕಾಯಿಲೆ ಏನಾದರೂ ಹಬ್ಬುತ್ತಾ ಅಂತ ಒಂದು ತೊಂದರೆ. ಇವಾಗ ನಾವು ನಂಬ್ಕೊಂಡು ಜೀವನ ಮಾಡೋದು ಹೇಗೆ? 500 ಬೆಡ್ ವ್ಯವಸ್ಥೆ ಮಾಡಿದ್ದೀನಂತೆ, 4000 ಜನ ಬಂದಿದೆ ಅಂತಾರೆ. 500 ಬೆಡ್ ಮೇಲೆ ಎಷ್ಟು ಜನಕ್ಕೆ ಮಲಗಿಸ್ತಾರೆ? 4000 ಜನಕ್ಕೆ ಮಲಗಿಸ್ತಾರ? ಮಗ ಅಡ್ಮಿಟ್ ಆಗಿದ್ದಾನೆ ಮಗ, ನಮಗೆ ತುಂಬ ಕಷ್ಟ ಆಗ್ತದೆ ಈ ಥರ ಆದರೆ. ನಾವು ಮಂಗಡಿ ರೋಡಿಂದ ನಾವು ನಡ್ಕೊಂಡೋಗಿ ಬಂದೇವು, ಇವಾಗ ನಡ್ಕೊಂಡೋಗಿ ಬಂದು ನಡ್ಕೊಂಡೋಗಿ ಹೋಗ್ತಾ ಇದ್ದೀವಿ. ಬಸ್ಸು ಒಂದೊಂದು ಬರ್ತದೆ, ಒಂದೊಂದು ಟೈಮ್ ಸರಿಯಾಗಿ ಸಿಕ್ಕಲ್ಲ. ಎಮರ್ಜೆನ್ಸಿ ಕೇಸು, ಊಟ ಆಗಿಟ್ಟ ತಗೊಂಡು ಬಂದು ಕೊಡಬೇಕು, ತಗೊಂಡು ಹೋಗ್ಬೇಕು. ಆಟೋದಲ್ಲಿ ಹೋಗ್ಬೇಕಂದ್ರೆ 1-4 ಕೇಳ್ತಾರೆ, 100 ರೂಪಾಯಿ ಕೊಡು, 80 ರೂಪಾಯಿ ಕೊಡು ಆ ಥರ. ಇವಾಗ ಇಲ್ಲಿಂದ ಹೋಗೋಕ್ಕೆ 100 ರೂಪಾಯಿ ಕೇಳ್ತಾರೆ, ಬಸ್ ಇದ್ರೆ 10 ರೂಪಾಯಿದಲ್ಲಿ ಹೋಗ್ಬಿಡ್ತೀವಿ ನಾವು. ಜನಗಳಿಗೆ ತೊಂದರೆ ಏನು ಅಂದರೆ ಮಾರ್ಕೆಟ್ಗೆ ಬಂದರೆ ಕಾಯಿಲೆ ಏನಾದರೂ ಹಬ್ಬುತ್ತಾ ಅಂತ ಒಂದು ತೊಂದರೆ. ಇವಾಗ ನಾವು ನಂಬ್ಕೊಂಡು ಜೀವನ ಮಾಡೋದು ಹೇಗೆ? ಮನೇಲಿ ಜೀವನ ನಡೆಸೋದು ಹೇಗೆ? ಕೊಡೋರು ಕೊಡಲೇಬೇಕು, ಬಾಡಿಗೆ ಕಟ್ಟಲೇಬೇಕು, ಕರೆಂಟ್ ಬಿಲ್ ಕಟ್ಟಲೇಬೇಕು, ಊಟನೂ ಮಾಡಲೇಬೇಕು, ಅದಕ್ಕಾದರೂ ವ್ಯಾಪಾರ ಮಾಡಲೇಬೇಕು. ಇವಾಗ ಮಂಡಿಗೆ ಬರೋ ಐಟಮ್ ಎಲ್ಲ ಬಿಸಾಕೋಕ್ಕಾಗತ್ತಾ? ರೈತರು ಒಂದಿನ ನಿಂತ್ಕೊಂಡ್ರೆ ನೆಕ್ಸ್ಟ್ ಐಟಮ್ ಕೊಡೋಲ್ಲ ಮಂಡಿಗೆ, ಅವ್ರಿಗೂ ಲಾಸ್ ಆಗುತ್ತೆ, ನಮಗೂ ಲಾಸ್ ಆಗುತ್ತೆ. ಇವಾಗೆಲ್ಲ ಇದು ಒಳ್ಳೆ ರೇಟಲ್ಲಿ ತಂದ್ಬಿಟ್ಟು ಇವಾಗ ಅರ್ಧಕ್ಕರ್ಧ ಮಾಡ್ತಾ ಇದ್ದೀವಿ, ನಮ್ಗೆ ಸಂಬಳನೂ ಸಿಗಲ್ಲ. ಬೆಳಗ್ಗೆಯಿಂದ ಏನು ವ್ಯಾಪಾರ ಇಲ್ಲ ಸರ್, ಪಬ್ಲಿಕ್ ಇಲ್ಲ. ಈ 2 ದಿವಸದಲ್ಲಿ ಹೆಂಗೆ ಕೊರೋನಾ ಹೋಗ್ಬಿಡ್ತೈತೆ? ದಿಸ ಹೇಳ್ತಿದ್ದಾರೆ, ದಿಸ ಹೋಗ್ತೈತೆ. ಡಬಲ್ ಡೋಸ್ ಆಗಿದ್ರು ಕೊರೋನಾ ಬರ್ತೈತಾರೆ, ನಾವೆಲ್ಲ ಡಬಲ್ ಡೋಸ್ ಹಾಕ್ಬಿಟ್ಟಿದ್ದೀನಿ, ಮತ್ತೆ ಏನು ಕೊರೋನಾ ಬರ್ತೈತೆ ಅಂತಾರೆ, ಏನು ಮಾಡೋದು? ಬೆಂಗಳೂರಲ್ಲಿ ಬಂದಿದೆ, ಕರ್ನಾಟಕದಲ್ಲಿ ಬಂದಿದೆ ಅಂತ ಹೇಳ್ತಾರೆ. ದಿನಕ್ಕೆ 4000 ಜನ ತೊಗೊಂಡೋಗಿಕ್ತಿದ್ದೀವಿ ಅಂತ ಹೇಳ್ತಾರೆ. 4000 ಜನ ವಿಕ್ಟೋರಿಯಾದಲ್ಲಿ ಬಂದು ತೋರಿಸ್ಲಿ ಅವ್ರು ಇದಾರಂತ, ರಾಜರಾಜೇಶ್ವರಿಲಿ ಬಂದು ತೋರಿಸ್ಲಿ ಇದಾರಂತ? ಇಲ್ಲ. 4000 ಬೆಡ್ಡು, 500 ಬೆಡ್ ವ್ಯವಸ್ಥೆ ಮಾಡಿದ್ದೀನಂತೆ, 4000 ಜನ ಬಂದಿದೆ ಅಂತಾರೆ. 500 ಬೆಡ್ ಮೇಲೆ ಎಷ್ಟು ಜನಕ್ಕೆ ಮಲಗಿಸ್ತಾರೆ? 4000 ಜನಕ್ಕೆ ಮಲಗಿಸ್ತಾರ? ಕೆಳದ್ ಮತ್ತೆ ತಾನೆ. ಇವತ್ತು ನೋಡಿ, ನಾವು ಸಾಲ ಮಾಡ್ತೀವೋ ಏನು ಮಾಡ್ತೀವೋ, ನಮಗೋಸ್ಕರ ಬಂದಿಲ್ಲ, ನಮ್ಮ ಮಕ್ಕಳಿಗೋಸ್ಕರ ಬಂದಿರೋದು. ಮಕ್ಕಳಿಗೆ ಹೇಳೋಕ್ಕಾಗುತ್ತಾ ಸುಮ್ಮನೆ ಕೂತ್ಕೊಳ್ಳೋ ಪುಟ್ಟ ಇವತ್ತು ಏನೂ ಇಲ್ಲ ಅಂತ ಹೇಳೋಕ್ಕಾಗುತ್ತಾ? ನಮ್ಮ ಇಮೇಜ್ ನಾವೇ ಹಾಳು ಮಾಡ್ಕೊಳಂಗೆ ಮಕ್ಕಳ ಮುಂದೆ. ಅಲ್ಲ ನೋಡಿ, 3 ತಿಂಗಳು ಸ್ಕೂಲ್ ಯೂಸ್ ಮಾಡಿಸಿದ್ರು, ಫೀಸ್ ಕಟ್ಟಿಸ್ಕೊಂಡ್ರು, ಎಲ್ಲ ಮಾಡಿಕೊಂಡ್ರು, ತಿರ್ಗಾ ಲಾಕ್ಡೌನ್ ಮಾಡೋದು. ಈಗ 2 ತಿಂಗಳಲ್ಲಿ ಫೈನಲ್ ಇಯರ್ ಫೈನಲ್ ಎಕ್ಸಾಮ್ಸ್ ಆಗುತ್ತೆ. ಅವ್ರಿಗೆ ಫೀಸು ಬಂತು, ಗೌರ್ಮೆಂಟ್ಗೆ ಟ್ಯಾಕ್ಸು ಬಂತು. ಯಾರಿಗೆ ಪ್ರಯೋಜನ ಆಗಿದೆ ಸರ್? ಅವ್ರಿಗೆ ತಾನೆ, ಎಲ್ಲ ದೇವ್ರು ನೋಡ್ಕೊತಾರೆ ಸರ್. ಕರ್ಫ್ಯೂ ಇರಬೇಕು, ಅದು ಹೆಂಗೆ ಕಂಟ್ರೋಲ್ ಆ ಥರ ಮಾಡಬೇಕು, ಈ ಥರ ಸುಮ್ಮನೆ ಹಾಕ್ಬಿಟ್ರೆ ಏನು ಯೂಸ್ ಇದೆ ನಮ್ಮ? ಕರೆಕ್ಟಾಗಿ ಮೈಂಟೈನ್ ಆಗ್ತದೆ ಕರ್ಫ್ಯೂ? ಏನು ಮೈಂಟೈನ್ ಇಲ್ಲ, ಸುಮ್ಮನೆ ಸರ್ಕಾರಕ್ಕೆ ಹೆಸರು ಬರೋಕ್ಕೆ ಅವರು ಕರ್ಫ್ಯೂ ಅಂತ ಹಾಕ್ಬಿಟ್ಟು ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಷ್ಟೇ. ಬಡವರಿಗೆ ತುಂಬ ತೊಂದರೆ ಆಗ್ತದೆ. ಕಾರ್ ಇಟ್ಕೊಂಡು 2 ವೀಲರ್ ಇಟ್ಕೊಂಡವರು ಅವ್ರಿಗೆ ಯಾವ ಕರ್ಫ್ಯೂ ಇಲ್ಲ. ಈ ಮದ್ಯದ ಇವರಿಗೆ ಸಿಕ್ಕಾಪಡೋ ತೊಂದರೆನೇ ಇದು. ಅರೆ BMTCಯಲ್ಲಿ ಸ್ವಲ್ಪ ಯಾಕೆ ಪಾಸ್ ಇದ್ರೆ ಮಾತ್ರ ಹತ್ತಿಸ್ಕೊಳ್ತೀವಿ, ಇಲ್ಲ ಅಂದರೆ ಇದು ಕೊರೋನಾದು ಇದೆಯಲ್ಲ ಅದು ಮಾತ್ರ ಇದ್ದರೆ ಹತ್ತಿಸ್ಕೊಂಡು, ಇಲ್ಲ ಹತ್ತಿಸ್ಕೊಳ್ಳಲ್ಲ ಅಂತಾರೆ. ಏನು ಮಾಡ್ತಾರೆ ಹೇಳಿ ಪಾಪ? ಹೋಗೋರು ಆಸ್ಪತ್ರೆಗೆ ಹೋಗೋರು ಜನ ನೋಡಿ ಹಾಕೊಂಡು ಹೋಗ್ತಾರೆ, ಏನು ಮಾಡ್ತಾರೆ ಹೇಳಿ? ಒಂದೆರಡು ಸೀಟ್ ಹಾಕೊಂಡೋಗೋನ ಸಿಗ್ತಾರೆ, ಇಲ್ಲ ನಿಲ್ಲಿಸ್ತಾರೆ, ಓಡ್ರಿ ಹೋಗ್ರಿ ಅಂತಾರೆ ಪೊಲೀಸವರು. ಏನು ಮಾಡೋಕ್ಕಾಗಲ್ಲ ನೋಡೋಣ, ನಾಳೆ ಕಾಯ್ದು ನೋಡ್ಬೇಕು ಇನ್ನೊಂದು ಏನೇನಾಗುತ್ತೆ ಅಂತ. ಇನ್ನೂ ಮುಂದುವರಿಯುತ್ತಾ ಇಲ್ಲ ಇವತ್ತೇ ಲಾಸ್ಟ್ ಆಗುತ್ತಾ ಇಲ್ಲ ಇನ್ನೂ ಜಾಸ್ತಿ ಆಗುತ್ತಾ ಅಂತ ಗೊತ್ತಾಗ ಹೇಳೋಕ್ಕಾಗಲ್ಲ. ಬೆಳಗ್ಗೆ ನಾನು 7 ಗಂಟೆಗೆ ಬಂದೆ, ಆಟೋದವ್ರಿಗೆ ಹಿಡಿಬಾರ್ದು ಅಂತ ಪೊಲೀಸವ್ರು ಹೇಳ್ತಾರೆ. 3-4 ಕಡೆ ಹತ್ರ ಹಿಡಿದ್ರು, 100 ರೂಪಾಯಿ ಕಿತ್ಕೊಂಡ್ರು, ಕಳಿಸಿದ್ರು. ನಾನು ದುಡ್ದಿರೋದು 700 ರೂಪಾಯಲ್ಲಿ, 100 ರೂಪಾಯಿ 3 ಜಾಗದಲ್ಲಿ ಕೊಟ್ರೆ ಎಷ್ಟಾಯಿತು? ಉಳಿತು 400 ರೂಪಾಯಿ. 400 ರೂಪಾಯಲ್ಲಿ 250 ರೂಪಾಯಿ ಗ್ಯಾಸ್ ಹಾಕ್ಸಿದ್ರೆ ಬರೀ 1 ಲೀಟ್ರ್ ಹಾಲು ಕಾಸು ತೊಗೊಂಡಿದ್ದೀನಿ. ಈಗ ಯಾರು ಹೇಳಬೇಕು ನಾನು? ವೀಕೆಂಡ್ ಕರ್ಫ್ಯೂ ಆದರೂ ಮಾಡ್ಕೊಳ್ಳಿ, ಕಂಪ್ಲೀಟ್ ಲಾಕ್ಡೌನ್ ಆದರೂ ಮಾಡ್ಕೊಳ್ಳಿ, ಸಾಲ ಸೂಲ ಮಾಡಿದ್ದೀವಿ, ಇನ್ನೊಂದು 2 ಲಕ್ಷ ಸಾಲ ಆಗುತ್ತೆ ಅಷ್ಟೇ, ಆದರೆ ತೀರಿಸ್ತೀವಿ ಇಲ್ಲಾಂದರೆ ಎಲ್ಲರಿಗೂ ಕಿತ್ಕೊಳ್ಳಿ ಅಂತ ನಿಂತ್ಕೊಳ್ತೀವಿ. ಕಿವಿ ಫ್ರೂಟ್ಸ್ ಎಲ್ಲ ಬಂದಿದೆ, 50 ರೂಪಾಯಿ 3 ಪೀಸು, 10 ರೂಪಾಯಿ ಮಾರ್ತಾ ಇದ್ದೀವಿ. ದ್ರಾಕ್ಷಿ 100 20 ರೂಪಾಯಿ, 80 ರೂಪಾಯಿ ಮಾರ್ತಾ ಇದ್ದೀವಿ. ಸಪೋಟೊ ಎಲ್ಲ 40 ರೂಪಾಯಿ 20 ರೂಪಾಯಿ ಮಾರ್ತಾ ಇದ್ದೀವಿ. ಏನು ವ್ಯಾಪಾರಗಳಿಲ್ಲ, ವ್ಯಾಪಾರ ಇಲ್ಲ, ಇಲ್ಲಾಂದರೆ ಎಲ್ಲ ಬಿಸಾಕಬೇಕು, ಲಾಸ್ ಆಗುತ್ತೆ ಮಂಡಿ ಓನರ್ಗಳಿಗೆ, ನಮಗೂ ಸಂಬಳ ಸಿಗಲ್ಲ ಅದರಿಂದ.